ಓ ತಾಯಲೂರು ಚೌಡೇಶ್ವರಿ ಅಮ್ಮ ಗಂಗಮ್ಮ ತಾಯಿ ಕರಗದ ರಾಣಿ ಅಮ್ಮ. ಮೂಡಲಗಿರಿನ ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ತಾಯ್ಲೂರು ಚೌಡೇಶ್ವರಿ ದೇವಿ ಉತ್ಸವ ವೈಭವ. ಮುಳಬಾಗಿಲು ತಾಲೂಕಿನ ತಾಯ್ಲೂರು ಗ್ರಾಮದಲ್ಲಿ 69ನೇ ವರ್ಷದ ಗ್ರಾಮ ದೇವತೆ ಶ್ರೀ ಚೌಡೇಶ್ವರಿ ದೇವಿ ಕರಗ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಭಕ್ತಿಭಾವದಿಂದ ಜರುಗಿತು. ತಾಯಲೂರು ಜಾತ್ರೆ ಬಂದೈತೆ ಅಮ್ಮ, ತಮಟೆ ಸದ್ದು ಗಗನ ಮುಟ್ಟೈತೆ ಅಮ್ಮ. ಶಿರಸ್ಸು ಹೊತ್ತು ಬಂದ ಭಕ್ತರ ಕೂಗು ಚೌಡೇಶ್ವರಿ ಅಮ್ಮನ ದರ್ಶನವೇ ಭಾಗ್ಯಮ್ಮ. ಜೈ ಗಂಗಮ್ಮ. ಕರಗ, ಗಂಗಶಿರಸ್ಸು, ಪುಷ್ಪಪಲ್ಲಕ್ಕಿ, ರಾವಣೋತ್ಸವ, ಧ್ವಜಾರೋಹಣ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿದವು. ತಾಯ್ಲೂರು ಗ್ರಾಮದ ಪುರಾತನ ಸಂಪ್ರದಾಯದಂತೆ ಶ್ರೀ ಚೌಡೇಶ್ವರಿ ದೇವಿ ಕರಗ ಮಹೋತ್ಸವ ಈ ವರ್ಷವೂ ಭಕ್ತಿ ಮತ್ತು ಸಂಭ್ರಮದ ವಾತಾವರಣದಲ್ಲಿ ನಡೆಯಿತು. ಶಿರಸ್ಸು ಹೊತ್ತು ಭಕ್ತರು ಬಂದಾರೆ, ಕಷ್ಟಗಳೆಲ್ಲ ಅಮ್ಮನ ಪಾದಕ್ಕೆ ಇಟ್ಟಾರೆ. ಹೂವಿನ ಅಲಂಕಾರ ಸುವಾಸನೆ ಹರಡಿದೆ, ತಾಯಲೂರು ಜಾತ್ರೆ ರಾಜ್ಯವೇ ನೋಡಿದೆ. ತಮ್ಮಟೆಯ ತಾಳಕ್ಕೆ ಮಕ್ಕಳು ಕುಣಿದಾರೆ, ಜಾತ್ರೆಯ ಸಂಭ್ರಮಕ್ಕೆ ದೇವರು ಬಂದಾರೆ. ರಾತ್ರಿ ತುಂಬಾ ದೇವಿಯ ಜಯ ಘೋಷ ಕೇಳುತ್ತಿದೆ. ಚೌಡೇಶ್ವರಿ ಕೃಪೆಯಿಂದ ಊರೇ ಬೆಳಗುತ್ತಿದೆ. ಜೈ ಚೌಡೇಶ್ವರಿ, ಜೈ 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 ಗಂಗಮ್ಮ, ಜೈ ಜೈ ಚೌಡೇಶ್ವರಿ, ಜೈ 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 ಗಂಗ. ಶ್ರೀ ಚೌಡೇಶ್ವರಿ ದೇವಿಯ ಕರಗ, ಗಂಗಶಿರಸ್ಸು, ಪುಷ್ಪಪಲ್ಲಕ್ಕಿ ಸೇವೆ, ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿಯ ರಾವಣೋತ್ಸವ, ಶ್ರೀ ನಂಜುಂಡೇಶ್ವರ ಧ್ವಜ ಹಾಗೂ ಶ್ರೀ ತಿಮ್ಮರಾಯ ಸ್ವಾಮಿ ಪುಷ್ಪಪಲ್ಲಕ್ಕಿ ಕಾರ್ಯಕ್ರಮಗಳು ಸಂಪ್ರದಾಯಬದ್ಧವಾಗಿ ನೆರವೇರಿದವು. ದೇವಾಲಯ ಆವರಣವು ಬಣ್ಣ ಬಣ್ಣದ ಹೂವಿನ ಅಲಂಕಾರ, ದೀಪಾಲಂಕಾರ ಮತ್ತು ಭಕ್ತರ ಜಯಘೋಷಗಳಿಂದ ಕಂಗೊಳಿಸಿತು. ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಸಾವಿರಾರು ಭಕ್ತರು ದೇವಿ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿ ದೇವಿ ಕೃಪೆಗೆ ಪಾತ್ರರಾದರು. ಪ್ರತಿ ವರ್ಷದಂತೆ ಈ ಬಾರಿಯೂ ಶ್ರೀ ಚೌಡೇಶ್ವರಿ ದೇವಿಗೆ ವಿಶೇಷ ಹೂವಿನ ಅಲಂಕಾರ ಸೇವೆಯನ್ನು ಶ್ರೀಮತಿ ದಿವಂಗತ ಶಾಂತಮ್ಮ ಮತ್ತು ಎಸ್.ಕೆ. ಸತ್ಯಾನಂದ ಅವರ ಮಕ್ಕಳು ಭಕ್ತಿಭಾವದಿಂದ ನೆರವೇರಿಸಿದರು. ಬಗೆ ಬಗೆಯ ಪರಿಮಳ ಭರಿತ ಹೂಗಳನ್ನು ಸಮರ್ಪಿಸಿ ದೇವಿಯ ಅದ್ದೂರಿ ಅಲಂಕಾರ ಮಾಡಿದ್ದು ಭಕ್ತರ ಮೆಚ್ಚುಗೆಗೆ ಪಾತ್ರವಾಯಿತು. ಒಟ್ಟಾರೆ ಮುಳಬಾಗಿಲು ತಾಲೂಕಿನ ತಾಯ್ಲೂರು ಗಂಗಾ ಜಾತ್ರೆ ಹಾಗೂ ಕರಗ ಮಹೋತ್ಸವ ಈ ವರ್ಷವೂ ಭಕ್ತಿ ಸಾಗರದ ನಡುವೆ ಅದ್ದೂರಿಯಾಗಿ ನಡೆಯಿತು. ವರದಿ ಬಜರಂಗಿ ಚಲಪತಿ, ಮೂಡಲಗಿರಿನ ಸುದ್ದಿ.
ಮೂಡಲಕಿರಣ ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.